ಗುಡ್ ಮಾರ್ನಿಂಗ್ ಆ್ಯಂಡ್ ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಯಾವ ಕಡೆ ಹೊರಟಿದ್ದೀವಿ ಅಂತ ನೀವು ಗೆಸ್ ಮಾಡೋದಂತೂ ಬೇಡ, ಯಾಕಂದರೆ ಎಲ್ಲ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಊಟಿ ಕಡೆ ಹೊರಟಿದ್ದೀವಿ. ನನ್ನ ಹೊಸ ಬೈಕಲ್ಲಿ ನಾನು ಫಸ್ಟ್ ಟೈಮು ಇವಾಗ ಸ್ವಲ್ಪ ಲಾಂಗ್ ಡಿಸ್ಟೆನ್ಸು ಹೋಗ್ತಾ ಇದ್ದೀನಿ. ಎಲ್ಲ ಸಖತ್ತಾಗಿರುತ್ತೆ, ಇವಾಗ ಸಖತ್ತಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಸೂಪರಾಗಿರುತ್ತೆ ರೈಡು. ಬನ್ನಿ ಊಟಿ ಕಡೆಗೆ ಹೋಗ್ತಾ ಇರೋಣ. ಹೋಗ್ತಾ ಇದ್ದಾರೆ, ಇಲ್ಲಿ ನಿಮ್ಗೆ ಏನೇನು ಸಿಗುತ್ತೆ, ನಮ್ಮ ಜರ್ನಿ ಹೆಂಗಿತ್ತು ಎಲ್ಲ ನನ್ನ ಕೈಲಾದಷ್ಟು ನಾನು ಕವರ್ ಮಾಡ್ತೀನಿ. ಗುರು ಅಂತೂ ಇಂತೂ ಟ್ರಾಫಿಕಲ್ಲಿ ತೆಗೆದುಕೊಂಡು ಸ್ವಲ್ಪ ಲೇಟ್ ಆಗಿಬಿಟ್ಟಿರೋದ್ರಿಂದ ಬೆಂಗಳೂರು ಮೈಸೂರು ಹೈವೇಗೆ ಬಂದ್ವಿ. ನಮ್ಮನ್ನು ಬಿಡಲ್ಲ ಇವಾಗ. ನೀವು ಓನ್ ವೀಡಿಯೋಲೆಲ್ಲ ನೋಡಿರ್ತೀರ. ನಾವು ವಾಯನಾಡ್ಗೆ ಹೋದಾಗಿರ್ಬೋದು, ಮೈಸೂರು ಟೂರ್ ಮಾಡಿದಾಗ ಎಲ್ಲ ಬಿಡ್ತಾಯಿದ್ರು ಟೂ ವೀಲರ್ನ. ಅವಾಗ ಇನ್ನೂ ಫುಲ್ ಫ್ಲೆಡ್ಜಾಗಿ ಓಪನ್ ಆಗಿರಲಿಲ್ಲ. ಇವಾಗ ಬಿಡಲ್ಲ, ನಾವು ಪ್ಯಾರಲಲ್ ರೋಡ್ ತೊಗೊಂಡೇ ಹೋಗಬೇಕಾಗಿದೆ. ಬನ್ನಿ ಟುವರ್ಡ್ಸ್ ಮೈಸೂರು ಕಡೆಗೆ ಹೋಗೋಣ. ಮೈಸೂರಿಂದ ನಾವು ಮೈಸೂರಲ್ಲಿ ಚಾಮುಂಡಿ ಟೆಂಪಲ್ ಹೋಗ್ತಾ ಇದ್ದೀವಿ. ಚಾಮುಂಡಿ ಟೆಂಪಲ್ ಮುಗಿಸ್ಕೊಂಡು ಟುವರ್ಡ್ಸ್ ಊಟಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಜರ್ನಿನ ಎಂಜಾಯ್ ಮಾಡಿಕೊಂಡು ಹಂಗೆ ಹೋಗ್ತಾ ಇರೋಣ. ಲೆಟ್ಸ್ ಗೋ, ಲೆಟ್ಸ್ ಕೀಪ್ ರೋಲಿಂಗ್, ಕಮ್ ಆನ್. ಹಾಗೆ ಇಲ್ಲಿ ಬಿಡದಿಲ್ಲಿ ಶಿವಸಾಗರ್ ಬಿಸಿ ತಟ್ಟೆ ಇಡ್ಲಿ ಹೋಟೆಲ್ಗೆ ಬಂದಿದ್ದೀವಿ. ನಾನು ಹೇಳ್ತಾ ಇದ್ದೀನಿ ಸಂಜಯ್ ಅವರೇ. ಸಂಜಯ್ ಹಲೋ, ವೆಲ್ಕಮ್ ಟು ಕರ್ನಾಟಕ ಸ್ಪಾರ್ಕ್ ಪ್ಲಕ್ಸ್. ಸಂಜಯ್ ಹಾಗೆ ಇಲ್ಲಿ ಶ್ರೀ ಶಿವಸಾಗರ್ ಬಿಸಿ ತಟ್ಟೆ ಇಡ್ಲಿ ಹೋಟ್ಲಲ್ಲಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡ್ವಿ. ಬ್ರೇಕ್ಫಾಸ್ಟು ಓಕೆ ಪರವಾಗಿಲ್ಲ. ತಟ್ಟೆ ಇಡ್ಲಿ ಚೆನ್ನಾಗಿತ್ತು, ದೋಸೆ ಅಷ್ಟಕ್ಕಷ್ಟೇ. ಇಲ್ಲಿ ಬಂದಾಗ ನೀವು ತಟ್ಟೆ ಇಡ್ಲಿ ಟ್ರೈ ಮಾಡೋದು ಬೆಸ್ಟು. ಇಲ್ಲೇ ಬಿಡದಿ ರೋಡಲ್ಲಿ ಆನ್ ದ ವೇ ಸಿಗುತ್ತೆ. ಲೊಕೇಶನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ನೀವು ಬಂದಾಗ ಈ ಕಡೆ ಒಂದ್ಸಲ ಬಂದು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗಿ. ತಟ್ಟೆ ಇಡ್ಲಿ ಮಾತ್ರ ಸೂಪರ್ ಆಗಿತ್ತು. ಇಲ್ಲಿ ಸಂಜಯ್ ಅವ್ರು ರೆಡಿ ಆಗ್ತಾ ಇದ್ದಾರೆ. ನಾವಿವಾಗ ಟುವರ್ಡ್ಸ್ ಮಂಡ್ಯದಿಂದ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಬ್ರೋ ಥ್ಯಾಂಕ್ ಯು. ಇವರು ಇಲ್ಲೇ ಒಂದು ಕಡೆ ಸ್ಟಾಪ್ ಹಾಕಿದ್ವಿ, ಸಿಕ್ಕಿದ್ರು ಪಾಪ. ನಾವು ಹಂಗೆ ಬಿಲ್ ಕೊಡೋದು ಮರೆತು ಒಂದೆರಡು ಬೂಸ್ಟ್ ತೊಗೊಂಡಿದ್ವಿ. ಬಿಲ್ನ ಕೊಡೋದು ಮರ್ತೋದ್ವಿ ಅಂತ ನಮ್ಮ ಕನ್ನಡದವರು ಅವರೇ ಬಿಲ್ ಪೇ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ನೀವು ಹೇಳೋದು ಕನ್ನಡದವರು ವಿಶಾಲ ಹೃದಯದವರು ಅಂತ. ನಾನು ಆ್ಯಕ್ಚುಲಿ ವಾಪಸ್ ಹೋದೆ ಮತ್ತೊಂದ್ಸಲ ಬಿಲ್ ಪೇ ಮಾಡೋಣ ಅಂತ, ಅಷ್ಟಲ್ಲಿ ಅವರೇ ಪೇ ಮಾಡಿಬಿಟ್ಟಿದ್ರು. ಥ್ಯಾಂಕ್ಸ್ ಟು ದೆಮ್. ಅದಕ್ಕೆ ಹೇಳೋದು ಕರ್ನಾಟಕದವರು ವಿಶಾಲ ಹೃದಯದವರು ಅಂತ. ನಮ್ಮ ನೇಜಕ್ಕೆ ಜನ ಪಾಪ ಒಂದು ಮೀಟ್ ಮಾಡಿ ನಾವು ಒಂದು 5 ನಿಮಿಷನೂ ಆಗಿರಲಿಲ್ಲ, ಬಿಲ್ ಪೇ ಮಾಡಿದ್ರು. ಇವಾಗ ಬನ್ನಿ, ನಾವು ಮಂಡ್ಯ ಹತ್ತಿರ ಇದ್ದೀವಿ, ಮಂಡ್ಯ ದಾಟಿದ್ದೀವಿ. ಇವಾಗ ನಾವು ಟುವರ್ಡ್ಸ್ ಚಾಮುಂಡಿ ಹಿಲ್ಸ್ ಹೋಗ್ತಾ ಇದ್ದೀವಿ. ಬನ್ನಿ ಚಾಮುಂಡಿ ಹಿಲ್ಸ್ ಕಡೆ ಹೋಗ್ತಾ ಇರೋಣ. ಲೆಟ್ಸ್ ಗೋ. ಗುರು ಅಂತೂ ಇಂತೂ ಮೈಸೂರು ಸರ್ಕಲ್ಗೆ ಬಂದ್ವಿ. ಇವಾಗ ನಾವು ಟುವರ್ಡ್ಸ್ ಚಾಮುಂಡಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಮಣಿಪಾಲ್ ಹಾಸ್ಪಿಟ್ಲ್ ಸರ್ಕಲ್ಗೆ ಬಂದಿದ್ದೀವಿ. ಹಿಂಗೆ ಬನ್ನಿ ಟುವರ್ಡ್ಸ್ ಚಾಮುಂಡಿ ಟೆಂಪಲ್.
ಚಾಮುಂಡಿ ಟೆಂಪಲ್ ಹತ್ರ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಜನ ಇದ್ದಾರೆ. ಡಿಸೆಂಬರ್ 20 ತಕ್ಷಣ ಡೇಟ್ ಎಷ್ಟಪ್ಪ ಇವತ್ತು? ಡೇಟೇ ಮರ್ತೋಗಿದ್ದೀನಿ ನಾನು. ಡೇಟ್ ನೋಡೋಣ ಇಲ್ಲಿ. ಡಿಸೆಂಬರ್ 22 ಆದರೂ ಮಂಡೇ ಆದರೂ ನೋಡಿ ಜನ ಎಷ್ಟು ಜನ ಇದ್ದಾರೆ ಇಲ್ಲಿ ಅಂತ. ಸಿಕ್ಕಾಪಟ್ಟೆ ಜನ ಕ್ಯೂ ಇದೆ. ನಿಮಗೆ ಎಂಟ್ರೆನ್ಸು ಹಿಂಗಿರುತ್ತೆ. ನೋಡೋಣ ನಾವು ಎಷ್ಟು ಬೇಕಾಗುತ್ತೋ ಅಷ್ಟು ಬೇಗ ದರ್ಶನ ಮುಗಿಸ್ಕೊಂಡು ಟುವರ್ಡ್ಸ್ ಊಟಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗಿ ದರ್ಶನ ಪಡ್ಕೊಂಬರೋಣ. ನೆಕ್ಸ್ಟು ಇಲ್ಲೇ ಊಟಿ ಗುಂಡ್ಲುಪೇಟೆ ರೋಡ್ ಹತ್ರ ಇಲ್ಲಿ ಶ್ರೀ ಗುರುಸ್ ನಳಪಾಕ ಅನ್ನೋ ಹೋಟ್ಲಿಗೆ ಬಂದಿದ್ದೀವಿ. ಪ್ಯೂರ್ ವೆಜ್ ರೆಸ್ಟೋರೆಂಟು. ಬನ್ನಿ ಇಲ್ಲಿ ಹೋಗ್ಬಿಟ್ಟು ಊಟ ಹೆಂಗಿರುತ್ತೆ ನೋಡೋಣ. ಬನ್ನಿ ಲೆಟ್ಸ್ ಹ್ಯಾವ್ ಲಂಚ್. ಊಟ ಮಾಡೋಣ. 5 ಗಂಟೆಗೆ ಒಳಗಡೆ ಬಂದಿದ್ದೀವಿ. ನಾವು ವಾಪಸ್ ತಮಿಳ್ನಾಡವ್ರು ಅಲ್ಲೆಲ್ಲ ಕರ್ನಾಟಕಕ್ಕೆ ಬರ್ತಾ ಇದ್ದಾರೆ. ನಾವು ಕರ್ನಾಟಕ ಅವರೆಲ್ಲ ತಮಿಳ್ನಾಡಿಗೆ ಹೋಗ್ತಾ ಇದ್ದೀವಿ. ಏನೇ ಹೇಳಿ ಬಿಡಿ, ಯಾರೇನೇ ಹೇಳಿದ್ರು ಕಾವೇರಿ ನಮ್ಮದೇ. ಅವರು ನಾವು ಸುಮ್ಮನೆ ನೀರು ಕೊಡ್ತಾ ಇದ್ದೀವಿ ಅಷ್ಟೇ. ಏನೇ ಆಗಲಿ ಕಾವೇರಿ ನಮ್ಮದೇ. ಓ ಬಾಸ್ ಮಧ್ಯ ರೋಡಲ್ಲೇ ಬಂದ್ಬಿಟ್ಟಿದ್ದಾರೆ. ಬಾಸ್ ನಮಸ್ಕಾರ ಬಾಸ್. ಮಧ್ಯ ರೋಡಲ್ಲೇ ಬಂದ್ಬಿಟ್ಟು ಅವ್ರದ್ದೇ ಅವ ಇಲ್ಲಿ. ನಾವು ಸುಮ್ಮನೆ ಅಷ್ಟೇ, ಇದು ಅವ್ರ ಜಾಗ. ನಾವು ಸುಮ್ಮನೆ ಗಾಡಿ ಓಡಿಸ್ತಾ ಇದ್ದೀವಿ ಅಷ್ಟೇ. ಏನೂ ಇಲ್ಲ. ಬಂಡೀಪುರ ಸಿಟಿ ಸಂಬಂಧಪಟ್ಟ ಬೀಚ್ಲ ಅಷ್ಟೇ ಯಾಕಂದ್ರೆ ಬರೋರಿಗೆ ಅನ್ಸುತ್ತೆ. ಆಲ್ರೆಡಿ ಜಿಂಕೆ ನೋಡೋಣ ಅಂದರೆ ಒಂದು ಜಿಂಕೆನೂ ಇಲ್ಲ. ನೋ ಪಾರ್ಕಿಂಗ್, ನೋ ಫೋಟೋಗ್ರಫಿ. ನಿಲ್ಸಿದ್ರೆ ಅಷ್ಟೇ.
ತಮಿಳ್ನಾಡು ಲಿಮಿಟ್ ಸ್ಟಾರ್ಟ್ಸು. ಇಲ್ಲೆಲ್ಲ ಕೋಚಿಗಳು ಕಾಯ್ತಾ ಇದೆ. ನೋಡೋಣ ಮುಂದೆ ಪೊಲೀಸವ್ರು ಇದ್ದಾರೆ, ಹೋಗಿ ನನ್ನ ಚೆಕಿಂಗ್ ಮಾಡ್ತಾರ ನೋಡೋಣ. ಲೆಟ್ಸ್ ಗೋ ಬನ್ನಿ. ಪೊಲೀಸವರು ಹತ್ರ ನಾನು ಮಾತಾಡ್ತಿದ್ರೆ ಡೈರೆಕ್ಟಾಗಿ ಹೋಗ್ತಾ ಇರ್ಬೋದು ಅಂದರೆ ಹೋಗ್ತಾರೆ. ಹೋಗು ಅಂತ ಹೋಗ್ತಾ ಇದ್ದೀನಿ. ನನ್ನ ಕೋತಿಗೆ ಹೋಯ್ತು, ಹೋಗು ಅಂದ್ರು. ಓ ಜಿಂಕೆಗಳು ನೋಡಿ ಗುರು, ಇಲ್ಲೇ ಪಕ್ಕದಲ್ಲೇ ಇದೆ ಜಿಂಕೆಗಳು. ಓ ಜಿಂಕೆ ಪಾ ಅಂತೂ ಎಂಟ್ರಾದ್ವಪ್ಪ. ಮಧುಮಲೈ ಫಾರೆಸ್ಟ್ ಎಂಟ್ರಾದ್ವಿ. ನಮ್ಮದು ತಮಿಳ್ನಾಡು ಸ್ಟಾರ್ಟ್ಸು. ಇಲ್ಲೆಲ್ಲ ಕೋತಿಗಳು ಕಾಯ್ತಾ ಇದೆ ಸರಣಿಯಾಗಿ. ಓ ಬಾಸ್ 1 2 3 4. ತಮಿಳ್ನಾಡು ಅವರೆಲ್ಲ ವಾಪಸ್ ಬರ್ತಾ ಇದ್ದಾರೆ, ಕರ್ನಾಟಕದವರೆಲ್ಲ ಮೇಲ್ಗಡೆ ಹೋಗ್ತಾ ಇದ್ದಾರೆ. ಅದೇ ಇದ್ರ ಸ್ಪೆಷಾಲಿಟಿ. ಏನಾಗಿದೆ ಅಲ್ಲೆಲ್ಲ ವಿಡಿಯೋ ತೆಕ್ಕೊತಾ ಇದ್ದಾರೆ. ಇಲ್ಲೆಲ್ಲ ಫುಲ್ಲು ಹಂಗೆ ರೋಡೇ ಇಲ್ಲ. ದಮಾಯಿಸ್ಕೊಂಡ್ಬಿಟ್ಟಿದೆ ಅದು. ಬಂದ್ರಪ್ಪ ಅಂತೂ ಎಂಟ್ರಾದ್ರಪ್ಪ ತಮಿಳ್ನಾಡು. ಯಾವಾಗಲೂ ಹೇಳ್ತಾ ಇದ್ದೀನಿ ಕರ್ನಾಟಕದಲ್ಲಿದ್ದು ಕಾವೇರಿ ನಮ್ಮದೇ, ತಮಿಳ್ನಾಡಿನಿಗೂ ಕಾವೇರಿ ನಮ್ಮದೇ. ಕಾವೇರಿ ಎಂದೆಂದಿಗೂ ನಮ್ಮದೇ. ಕರ್ನಾಟಕಲ್ಲೂ ಅದೇ ಮಾತು, ತಮಿಳ್ನಾಡಲ್ಲೂ ಅದೇ ಮಾತು. ನಾವು ಚೇಂಜ್ ಮಾಡಲ್ಲ. ನಾವು ಎಲ್ಲ ಸ್ಟೇಟ್ಗೂ ರೆಸ್ಪೆಕ್ಟ್ ಮಾಡ್ತೀವಿ. ಕಾವೇರಿ ಮಾತ್ರ ನಮ್ಮದೇ. ಬನ್ನಿ ಹಂಗೆ ಇನ್ನು ಊಟಿ ಫಾರೆಸ್ಟ್ ಎಲ್ಲ ದಾಟಿದ್ವಿ. ಇನ್ನು ಊಟಿ ಒಂದು 29 ಕಿಲೋಮೀಟ್ರ್ ಇದೆ ಇಲ್ಲಿಂದ. ಯಾವುದೋ ಸಣ್ಣ ಪುಟ್ಟದ ಚಿಕ್ಕ ಊರು ಇಷ್ಟ ಇದೆ. ಇಲ್ಲೇ ಎಲ್ಲನ ಸ್ಟಾಪ್ ಹಾಕೋಣ ಅಂತ ಇದ್ದೀವಿ. ಸ್ಟಾಪ್ ಹಾಕೋಣ, ತುಂಬ ಸುಸ್ತಾಗಿದೆ. ಬನ್ನಿ ಸ್ಟಾಪ್ ಗೀಪ್ ಹಾಕಿ ಒಂದು ಟೀ ಕುಡಿದು ಮುಂದೆ ಹೋಗೋಣ. ಹಂಗೆ ಸ್ಟಾಪ್ ಹಾಕ್ಬಿಟ್ಟು ಟುವರ್ಡ್ಸ್ ಇದು ಊಟಿಗೆ ಹೋಗ್ತಾ ಇದ್ದೀವಿ. 6 ಗಂಟೆ 6 ನಿಮಿಷ ಆಗಿದೆ. ಅಲ್ಲೆಲ್ಲ ಬರೀ ಫಾಗ್, ಬೆಟ್ಟನೇ ಕಾಣಿಸ್ತಿಲ್ಲ. ಇನ್ನು 33 ಕಿಲೋಮೀಟ್ರ್ ಇದೆ ಊಟಿ. ನೆಕ್ಸ್ಟ್ ಬನ್ನಿ ನೋಡೋಣ ಈ ಜರ್ನಿ ಹೆಂಗಿರುತ್ತೆ, ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುತ್ತೆ ಅಂತ. ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಅಂದರೆ ಏರ್ಪಿನ್ ಬೆಂಡು, ಅದೇ ಟರ್ನು. ನಾವು ಗಾಡಿ ಟ್ವಿಸ್ಟ್ ಮಾಡೋದೇ ಏನಿಲ್ಲ.
ಹಂಗೆ ಆನ್ ದ ವೇ ಒಂದು ಕೆಫೆ ಸಿಕ್ತು, ನಿಲ್ಸಿದ್ದೀವಿ. ಒಳ್ಳೆ ಮಸ್ತಾಗಿದೆ ಗುರು ಕೆಫೆ, ಅಂದರೆ ಸ್ಪಾಟ್ ಚೆನ್ನಾಗಿದೆ. ಇಲ್ಲಿಂದ ಒಂದು ನಿಮಗೆ ಇಲ್ಲಿ ಒಂದು ವ್ಯೂ ಪಾಯಿಂಟ್ ಎಲ್ಲ ಕಾಣಿಸುತ್ತೆ. ವ್ಯೂ ಪಾಯಿಂಟೇ ನೋಡಿ, ಅಷ್ಟು ದೂರದಲ್ಲಿ ನಿಮಗೆ ಲೈಟ್ಗಳೆಲ್ಲ ಕಾಣಿಸ್ತಾ ಇದೆ. ಅದೇ ಊಟಿ, ಇಲ್ಲಿಂದ ಊಟಿ ಕಾಣಿಸುತ್ತೆ. ಒಳ್ಳೆ ವ್ಯೂ ಪಾಯಿಂಟ್ ಗುರು, ಕಾಫಿ ಟೀ ಕುಡಿಯೋಕ್ಕೆ ಒಳ್ಳೆ ಜಾಗ. ಏರ್ಪಿನ್ ಬೆಂಡ್ ಅಂದ ಲಾಸ್ಟ್ 5th ಏರ್ಪಿನ್ ಬೆಂಡಲ್ಲಿ ನಿಮಗೆ ಸಿಗತ್ತೆ ಹೋಗ್ಬೇಕಾದ್ರೆ. ಇಲ್ಲಿ ನೀವು ಸಾಯಂಕಾಲನ ಮಧ್ಯಾಹ್ನ ಯಾವಾಗ ಬಂದಾಗಲೂ ಇಲ್ಲೊಂದು ಸ್ಟಾಪ್ ಹಾಕಿ, ಚೆನ್ನಾಗಿರುತ್ತೆ. ಇದರ ಹೆಸರು ಬಂದ್ಬಿಟ್ಟು ಮಯಾಸ್ ಬೇಕ್ಸ್ ಅಂತ. ಬನ್ನಿ ಹಂಗೆ ಕಾಫಿ ಟೀ ಎಲ್ಲ ಕುಡ್ಕೊಂಡು ಟುವರ್ಡ್ಸ್ ಊಟಿಗೆ ಹೋಗೋಣ. ಲೆಟ್ಸ್ ಗೋ. ನಾವೊಂದು ಒಳ್ಳೆ ಅಂತೂ ಇಂತೂ ಬೆಂಗಳೂರಿಂದ ಬಂದು ನಮ್ಮ ಸ್ಟೇ ತಲುಪಿದ್ವಿ. ಹಿಲ್ಬರ್ಡ್ ಹೋಮ್ ಸ್ಟೇ ಅಂತ. ಹಾನೆಸ್ಟಾಗಿ ಹೇಳ್ಬೇಕಂದ್ರೆ ಆ ಥರ ಹೇಳ್ಕೊಳಂಗೆ ಏನು ಅಷ್ಟು ಚೆನ್ನಾಗಿಲ್ಲ ಅಷ್ಟೇ. ಒಂದು ದಿವಸ ಬಂದು ಸ್ಟೇ ಮಾಡೋಕ್ಕೆ ಚೆನ್ನಾಗಿದೆ. ನಾಳೆ ನೋಡ್ತೀವಿ ಇನ್ ಕೇಸ್. ನಮ್ದು ಇನ್ನೂ ನೆಕ್ಸ್ಟ್ ಇಬ್ಬರು ಜಾಯಿನ್ ಆಗ್ತಾ ಇದ್ದಾರೆ, ಬೆಂಗಳೂರಿಂದ ಬರ್ತಾ ಇದ್ದಾರೆ. ಸೊ ಅವ್ರಿಗೆ ಇಷ್ಟ ಆದರೆ ಇಲ್ಲೇ, ಇಲ್ಲಾಂದರೆ ಸ್ಟೇನೂ ಚೇಂಜ್ ಮಾಡೋ ಪ್ರಾಬಬಿಲಿಟಿ ಇದೆ. ಹುಡುಕ್ಬಿಟ್ಟು ಸ್ಟೇ ಮಾಡ್ತಿದ್ದೀವಿ. ಸೊ ಸ್ಟೇ ಇನ್ ದ ವ್ಯೂ ಈ ಥರ ಇದೆ, ಇಲ್ಲಿ ನೋಡ್ತಾ ಇರ್ಬೋದು. ಸೊ ಹಿಂಗೆ ನಾವಿಲ್ಲಿ ಸ್ಟೇ ಮಾಡಿ ವಿ ಆರ್ ಎಂಡಿಂಗ್ ದ ಡೇ 1 ರೈಡ್ ಆಫ್ ಊಟಿ. ಥ್ಯಾಂಕ್ಸ್ ಅ ಲಾಟ್ ಫಾರ್ ವಾಚಿಂಗ್. ಹ್ಯಾವ್ ಅ ನೈಸ್ ಡೇ. ಥ್ಯಾಂಕ್ ಯು.